ದರ್ಶನ್ ಸಹವಾಸ ಮಾಡಿ ಅಥವಾ ದರ್ಶನ್ಗೆ ವಿವಿಐಪಿ ವ್ಯವಸ್ಥೆಯನ್ನು ಕಲ್ಪಿಸಿ ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಟೀಮು ಕೂಡ ಸಂಕಷ್ಟಕ್ಕೆ ಸಿಲುಕಿದೆ. ಸದ್ಯದಲ್ಲೇ ನಾಗನ ಟೀಮ್ ಕೂಡ ಪರಪ್ಪನ ಅಗ್ರಹಾರದಿಂದ ಶಿಫ್ಟ್ ಆಗುವ ಸಾಧ್ಯತೆ ಇದೆ. ಸಿದ್ದಾಪುರ ಮಹೇಶನ ಕೊಲೆ ಕೇಸ್ನ ಆರೋಪಿಗಳು, ಅದು ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಆತನ ಹುಡುಗರಿರ್ಬೋದು, ಅವರು ಜೈಲನ್ನೇ ಅಡ್ಡ ಮಾಡಿಕೊಂಡಿದ್ದಾರೆ. ಜೈಲಲ್ಲಿ ತಮ್ಮದೇ ಆದಂಥ ಪ್ರತ್ಯೇಕ ಟೀಮನ್ನು ಕಟ್ಟಿಕೊಂಡು ಜೈಲಲ್ಲಿ ತಮಗೆ ಬೇಕಾದ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಅವರನ್ನು ಕೂಡ ಶಿಫ್ಟ್ ಮಾಡೋದಕ್ಕೆ ಯೋಚನೆಗಳು ಸಾಗಿದೆ. ವಿಲ್ಸನ್ ಗಾರ್ಡನ್ ನಾಗ ಮತ್ತು ಆತನ ಸಹಚರರು ಸಿದ್ದಾಪುರ ಮಹೇಶ ಕೊಲೆ ಕೇಸ್ನ ಜೊತೆ ಜೊತೆಗೆ ಅವರಿಗೆ ಆ ಕೊಲೆ ಕೇಸ್ನ ಸಂದರ್ಭದಲ್ಲಿ ಕೋಕಾ ಕೂಡ ಹಾಕಿದ್ದಾರೆ. ಅಂದರೆ ಸಂಘಟಿತ ಅಪರಾಧಗಳ ತಡೆ ಕಾಯ್ದೆ, ಇದರ ಅಡಿಯೂ ಕೂಡ ಕೇಸು ದಾಖಲಾಗಿದೆ. ಸಂಘಟಿತ ಅಪರಾಧಗಳ ತಡೆ ಕಾಯ್ದೆ, ಇದರ ಅಡಿಯಲ್ಲಿ ಅರೆಸ್ಟ್ ಆಗಿರುವಂಥ ಆರೋಪಿಗಳನ್ನು ಕೂಡ ಶಿಫ್ಟ್ ಮಾಡುವಂಥ ಯೋಚನೆಯನ್ನು ಜೈಲಿನ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ನಾಗನ ಜೊತೆಗೆ ಆತನ 20 ಅಧಿಕ ಸಹಚರರು ಜೈಲಲ್ಲಿದ್ದಾರೆ ಅನ್ನುವಂಥ ಡೀಟೇಲ್ ಇದೆ. ತಮಗೆ ಬೇಕಾದಂಥ ವ್ಯವಸ್ಥೆಯನ್ನು ತಾವೇ ಮಾಡಿಕೊಂಡು, ಅಂದರೆ ಲಂಚ ಕೊಟ್ಟು ಅಧಿಕಾರಿಗಳನ್ನು ಖರೀದಿ ಮಾಡಿ ತಮಗೆ ಬೇಕಾದಂಥ ವ್ಯವಸ್ಥೆಯನ್ನು ಜೈಲಲ್ಲಿ ಮಾಡಿಕೊಂಡಿದ್ದಾರೆ. ಅದಕ್ಕೊಂದು ಫೋಟೋ ಕೂಡ ಪ್ರೂಫ್ ಹೇಳ್ತಾ ಇದೆ. ನಿನ್ನೆ ತಾನೇ ನ್ಯೂಸ್ ಪೋಸ್ಟ್ ಅದನ್ನು ಬ್ರೇಕ್ ಮಾಡಿತ್ತು ಆ ಫೋಟೋ. ಅದರಲ್ಲಿ ನಾಗನ ಸಹಚರರು